ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಐ ಹೋಪ್ ರೀ ನೀವೆಲ್ಲ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ನಿಮಗೆ 4 ಗ್ರಾಮಿಂದ ಇರುವಂತಹ ಬೀಟ್ಸ್ಗಳ ಲಾಂಗ್ ಹಾರಗಳನ್ನು ತೋರಿಸ್ತಾ ಇದ್ದೀನಿ, ಫ್ಯಾನ್ಸಿ ಹಾರಗಳನ್ನು. ಇದನ್ನು ನೀವು ಸ್ಯಾರಿ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಕೂಡ ಎಲ್ಲದಕ್ಕೂ ಕೂಡ ಹಾಕ್ಬೋದು, ನೋಡ್ಬೋದು. ತುಂಬ ಫಂಕ್ಷನ್ಗಳಲ್ಲಿ ಹಾಗೇ ತುಂಬ ಫ್ಯಾನ್ಸಿ ಡ್ರೆಸ್ಗಳಿಗೆ, ತುಂಬ ಗ್ರ್ಯಾಂಡಾಗಿರುವಂಥ ಫಂಕ್ಷನ್ಗಳಿಗೆ ಈ ರೀತಿ ಜ್ಯುವೆಲರಿಗಳನ್ನು ತುಂಬ ಜನ ಇಷ್ಟಪಟ್ಟು ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಇರುವಂತಹ ಹಾರಗಳನ್ನು ತೋರಿಸ್ತಾ ಇದ್ದೀನಿ, ಹಾಗೆಯೇ ಚೌಕರ್ಗಳನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನೀವು ವಿತ್ ಇಯರಿಂಗ್ಸ್ ಕೂಡ ಇರುವಂಥದ್ದನ್ನು ಕೂಡ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಮೊದಲನೇ ಸರಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವೆಲ್ಲರೂ ಕೂಡ ಹೋಗಿ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ ಸ್ನೇಹಿತರೆ. ತಪ್ಪದೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ನಾನು ಇಲ್ಲಿ ತೋರಿಸ್ತಾ ಇರುವಂಥದ್ದು 4 ಗ್ರಾಮ್ 300 ಮಿಲಿಯಲ್ಲಿರುವಂತಹ ವೈಟ್ ಕಲರ್ ಬೀಡ್ಸಲ್ಲಿರುವಂತಹ ಹಾರ ಇದು. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಇದನ್ನು ನೀವು ನೆಕ್ಲೆಸ್ ರೀತಿ ಕೂಡ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಬರುವಂಥದ್ದು, ಸುತ್ತನೆಯದಾಗಿ ವೈಟ್ ಸ್ಟೋನ್ ಇದೆ, ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇರುವಂಥದ್ದು, ಹಾಗೆಯೇ ಕೆಳಗಡೆ ಬೀಡ್ಸ್ಗಳು ನೋಡ್ಬೋದು ನಿಮಗೆ ಲೈಟ್ ಆಗಿರುವಂಥ ಗ್ರೀನ್ ಕಲರ್ ಬೀಡ್ಸ್ ಇರುವಂಥದ್ದು. ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಮುತ್ತಿನ ಮಣಿಗಳಿದ್ದು ಅದರ ಪಕ್ಕದಲ್ಲಿ ಲೈಟ್ ಆಗಿರುವಂಥ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆಯೇ ಗ್ರ್ಯಾಂಡಾಗಿ ಕೂಡ ಇದೆ ಅಂತಲೇ ಹೇಳ್ಬೋದು. ನೀವು ಸ್ಯಾರಿಗಳ ಜೊತೆಗೆ, ಗೌನ್ಗಳ ಜೊತೆಗೆ, ಹಾಗೆಯೇ ಲೆಹೆಂಗಗಳ ಜೊತೆಗೆ, ಹಾಗೆಯೇ ನೀವು ಸಿಂಪಲ್ ಆಗಿರುವಂತಹ ಸ್ಯಾರಿಗಳ ಜೊತೆಗೆ ಕೂಡ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ರೇಷ್ಮೆ ಸೀರೆಗಳ ಜೊತೆಗೆ, ಆನಂತರ ನೀವೇನಾದರೂ ಫ್ಯಾನ್ಸಿ ಡ್ರೆಸ್ಗಳನ್ನು ಯೂಸ್ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ. ನಂತರ ನೋಡ್ತಾ ಇರುವಂತಹ 1.5 ಗ್ರಾಮಲ್ಲಿ ಇರುವಂತಹ ಕೆಂಪು ಬೀಡ್ಸ್ ಕಲರಲ್ಲಿರುವಂತಹ, ಮಧ್ಯದಲ್ಲಿ ನೀವು ನೋಡ್ಬೋದು ಗೋಲ್ಡನ್ ಬೀಡ್ಸ್ ಇದೆ, ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕೂಡ ನೋಡ್ಬೋದು. ನಿಮಗೆ ಇದರಲ್ಲಿ ಡಿಫ್ರೆಂಟ್ ಆಗಿರುವಂಥ ಕಲರ್ ಬೀಡ್ಸ್ಗಳನ್ನು ಕೂಡ ನೀವು ಹಾಕ್ಸ್ಕೊಳ್ಬೋದು ಸ್ನೇಹಿತರೆ. ಇದನ್ನೆಲ್ಲ ನೀವು ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿಯೂ ಕೂಡ ವೇರ್ ಮಾಡ್ಬೋದು ಡೈಲಿ ವೇರಿಗೆ. ಹಾಗೆಯೇ ನೀವು ಯಾರಿಗಾದರೂ ಗಿಫ್ಟನ್ನು ಕೊಡಲಿಕ್ಕೂ ಕೂಡ ತೊಗೊಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ನು. ಹಾಗೆಯೇ ಎಲ್ಲ ಡ್ರೆಸ್ಗಳ ಮ್ಯಾಚಿಂಗ್ ಕೂಡ ಮಾಡಿಸ್ಕೊಳ್ಬೋದು. ಈ ಬೀಡ್ಸ್ಗಳನ್ನು ಹಾಕೋದ್ರಿಂದ ಬೀಡ್ಸ್ಗಳು ಕೂಡ ತುಂಬ ಶೈನಿಂಗ್ ಆಗಿರುತ್ತೆ, ಹಾಗೆಯೇ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಇವೆಲ್ಲವೂ ಕೂಡ 1 ಗ್ರಾಮ್ 25 ಮಿಲಿಯಲ್ಲಿರುವಂತಹ ಹಾರಗಳು, ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ. ನಂತರ ನೋಡ್ತಾ ಇರುವಂತಹ ಹಾರವನ್ನು ನೋಡ್ಬೋದು ಸ್ನೇಹಿತರೆ, ಇದು 10 ಗ್ರಾಮಲ್ಲಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಹಾಗೆಯೇ ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಈ ಹಾರಗಳು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಲೈಟ್ ಗ್ರೀನಲ್ಲಿ ಬಂದಿರುವಂಥದ್ದು, ಚಿಕ್ಕ ಚಿಕ್ಕದಾಗಿರುವಂಥ, ಮಧ್ಯದಲ್ಲಿ ನಿಮಗೆ ಗೋಲ್ಡನ್ ಕಲರ್ ಬೀಡ್ಸ್ ಇರುವಂಥದ್ದು, ಹಾಗೆಯೇ ಸ್ಟೋನ್ ನೋಡ್ಬೋದು ಪೆಂಡೆಂಟು ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಮಧ್ಯದಲ್ಲಿ ನಿಮಗೆ ಸ್ಟೋನ್ ಬಂದಿರುವಂಥದ್ದು, ಮಧ್ಯದಲ್ಲಿ ಹಾಗೆಯೇ ನಿಮಗೆ ಗ್ರೀನ್ ಕಲರ್ ಬೀಡ್ಸ್ ಇರುವಂಥದ್ದು, ಕೆಳಗಡೆ ನೀವು ನೋಡ್ತಾ ಇರ್ಬೋದು ಲೈಟ್ ಕಲರಲ್ಲಿ ಬೀಡ್ಸ್ಗಳಿರುವಂಥದ್ದು, ತುಂಬ ಗ್ರ್ಯಾಂಡಾಗಿದೆ. ಸ್ಯಾರಿಯ ಜೊತೆಗೆ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಎಲ್ಲ ಸ್ಯಾರಿಗಳ ಜೊತೆಗೆ ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಈ ಥರ ಡ್ರೆಸ್ಗಳಿಗೆ ಜೊತೆಗೆ ಹಾಕಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗೆಯೇ ನೀವು ನೋಡ್ಬೋದು ತುಂಬ ಫಂಕ್ಷನ್ಗಳಲ್ಲಿ ಈ ಥರ ಜ್ಯುವೆಲರಿಗಳನ್ನೇ ಜಾಸ್ತಿ ಜನ ವೇರ್ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ನಂತರ ನೋಡ್ತಾ ಇರುವಂತಹ ಹಾರವನ್ನು ನೋಡ್ಬೋದು ಸ್ನೇಹಿತರೆ, ಇದು 20 ಗ್ರಾಮಲ್ಲಿರುವಂತಹ ನೆಕ್ಲೇಸು. ನೀವು ಎಷ್ಟು ಚೆನ್ನಾಗಿದೆ ನೋಡಿ, ವಿತ್ ಇಯರಿಂಗ್ಸ್ ಕೂಡ ಇದೆ, ಇಯರಿಂಗ್ಸು ಸೇರಿಬಿಟ್ಟು ನಿಮಗೆ 20 ಗ್ರಾಮಲ್ಲಿರುವಂಥದ್ದು. ಮಧ್ಯದಲ್ಲಿ ನಿಮಗೆ ಸ್ಟೋನ್ ಬಂದಿರುವಂಥ ವೈಟ್ ಸ್ಟೋನ್, ಅದರ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇರುವಂಥದ್ದು, ಇಯರಿಂಗ್ಸ್ ಕೂಡ ಹಾಗೆ ಇದೆ ನೋಡಿ. ಕೆಳಗಡೆ ನಿಮಗೆ ಮುತ್ತಿನ ಬೀಡ್ಸ್ಗಳಿರುವಂಥದ್ದು, ಅದರ ಕೆಳಗಡೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಗ್ರೀನಲ್ಲಿ ಲೈಟ್ ಬಂದಿರುವಂತಹ ಬೀಡ್ಸ್ಗಳಿರುವಂಥದ್ದು, ಕತ್ತಿಗೆ ವೇರ್ ಮಾಡಿದಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮದುವೆಗಳಿಗೆ, ನೀವು ಏನಾದರೂ ರಿಸೆಪ್ಷನ್ಗೆ ಇಂಥ ಜ್ಯುವೆಲರಿಗಳನ್ನು ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ಇದೊಂದು ಚಿನ್ನದಿಂದನೇ ಸುರಿದಿರುವಂಥದ್ದು, ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ, ಒಂದು ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳು. ನಂತರ ನೋಡ್ತಾ ಇರುವಂತಹ ಹಾರವನ್ನು ನೋಡ್ಬೋದು ಸ್ನೇಹಿತರೆ, ಮಣಿಹಾರ ಇದು. ನೋಡ್ತಾ ಇರ್ಬೋದು
ಪೂರ್ತಿಯಾಗಿ ಇದರ ವೆಯ್ಟ್ ಇರುವಂಥದ್ದು 10 ಗ್ರಾಮ್ 74 ಮಿಲಿಯಲ್ಲಿ ರೆಡ್ ಕಲರಲ್ಲಿ ಇರುವಂತಹ ಬೀಡ್ಸ್ಗಳು. ಹಾಗೆಯೇ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಪೂರ್ತಿಯಾಗಿ ನಿಮಗೆ ವೈಟ್ ಸ್ಟೋನಲ್ಲಿ ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ ಇರುವಂಥದ್ದು ಕೆಳಗಡೆ ನೀವು ನೋಡ್ತಾ ಇರ್ಬೋದು. ರೆಡ್ ಮತ್ತು ಗ್ರೀನಲ್ಲಿ ಲೈಟಾಗಿರುವಂತಹ ಕಲರಿಂದ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ನೀವು ಸ್ಯಾರಿಯ ಜೊತೆಗೆಲ್ಲ ವೇರ್ ಮಾಡಿದಾಗ ಎಕ್ಸ್ಟ್ರಾ ಈ ಥರ ಜ್ಯುವೆಲರಿಗಳು ಯಾವುದೇ ರೀತಿ ಎಕ್ಸ್ಟ್ರಾ ಜ್ಯುವೆಲರಿಗಳು ಬೇಡ, ಏಕೆಂದರೆ ಇದೇ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಕತ್ತಿಗೆ ವೇರ್ ಮಾಡಿದಾಗ ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಇದರಲ್ಲಿ ನಿಮಗೆ ತುಂಬ ಲೇಯರ್ ಕೂಡ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನಿಮಗೆ ಏನಾದರೂ ಈ ಕಲರ್ ಇಷ್ಟ ಇಲ್ಲ ಅಂದರೆ ರೆಡ್, ಗ್ರೀನ್, ಪಿಂಕ್ ಈ ರೀತಿ ಕಲರ್ಗಳನ್ನು ಕೂಡ ಮಾಡಿಸ್ಕೊಳ್ಬೋದು. ಬಟ್ ಈ ಕಾಂಬಿನೇಷನಲ್ಲಿ ನಿಮಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲರೂ ಕೂಡ ಇಷ್ಟಪಡುವಂತಹ ಚೈನ್ಗಳು ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ನಂತರ ನೋಡ್ತಾ ಇರುವಂತಹ ಬೀಡ್ಸ್ ಹಾರಗಳನ್ನು ನೋಡಿ ಸ್ನೇಹಿತರೆ, 4 ಗ್ರಾಮಿಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಸ್ಕೈ ಬ್ಲೂ ಕಲರಲ್ಲಿ ಇರುವಂತಹ ಬೀಡ್ಸ್ಗಳಿವು. ಮಧ್ಯದಲ್ಲಿ ನೀವು ನೋಡ್ಬೋದು ವೈಟ್ ಸ್ಟೋನಿನ ಪೆಂಡೆಂಟ್ ಇರುವಂಥದ್ದು, ಹಾಗೆಯೇ ಮಧ್ಯದಲ್ಲಿ ಬೀಡ್ಸ್ಗಳಿದ್ದು ಕೆಳಗಡೆ ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು ಕತ್ತಿಗೆ ವೇರ್ ಮಾಡಿದಾಗ ಯಾವ ರೀತಿ ಕಾಣ್ತಾ ಇದೆ ಅಂತ. ಕತ್ತಿಗೆ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ಹಾಗೆಯೇ ಹಾಕ್ಕೊಂಡಾಗ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದನ್ನು ನೀವು ತುಂಬ ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗಳಿಗೆ ಕೂಡ ವೇರ್ ಮಾಡ್ಬೋದು, ಹಾಗೆಯೇ ಸ್ಯಾರಿಯನ್ನು ಉಟ್ಟಾಗ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು ಸ್ನೇಹಿತರೆ ಎಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತ. ಇದರ ವೆಯ್ಟ್ ಇರುವಂಥದ್ದು 4 ಗ್ರಾಮ್ 400 ಮಿಲಿಯಲ್ಲಿರುವಂಥದ್ದು. ಸೊ ಎಲ್ಲ ಡ್ರೆಸ್ಸು ಸ್ಯಾರಿಗಳಿಗೂ ಕೂಡ ಇವೆಲ್ಲವ ಜ್ಯುವೆಲರಿಗಳು ಕೂಡ ಮ್ಯಾಚ್ ಆಗುತ್ತೆ. ಹಾಗೆಯೇ ನಾನು ತೋರಿಸ್ತಾ ಇರುವಂಥ ಜ್ಯುವೆಲರಿಗಳು ಪ್ರತಿಯೊಂದು ಕೂಡ 916 ಆಗಿರುತ್ತೆ ಸ್ನೇಹಿತರೆ. ನಂತರ ನೋಡ್ತಾ ಇರುವಂತಹ 18 ಗ್ರಾಮಲ್ಲಿರುವಂತಹ ಹಾರ ಸ್ನೇಹಿತರೆ ನೋಡ್ಬೋದು. ಇದರಲ್ಲಿ ಮುತ್ತಿನ ಮಣಿಗಳು ಕೂಡ ಇದೆ, ಹಾಗೆಯೇ ಹಿಂಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ರೆಡ್ ಕಲರ್ ಬೀಡ್ಸ್ ಇರುವಂಥದ್ದು. ಮಧ್ಯದಲ್ಲಿ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪೆಂಡೆಂಟ್ ಇದೆ, ಫ್ಲವರ್ಡ್ ಪೆಂಡೆಂಟು ನೋಡ್ಬೋದು. ಮಧ್ಯದಲ್ಲಿ ನಿಮಗೆ ಸೊ ರೆಡ್ ಕಲರ್ ಬೀಡ್ಸ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಮುತ್ತಿನ ಮಣಿಗಳಿರುವಂಥದ್ದು ಮಧ್ಯದಲ್ಲಿ, ಇದನ್ನು ಪೂರ್ತಿಯಾಗಿ ಚಿನ್ನದಿಂದನೇ ಸುರಿದಿರುವಂಥದ್ದು. 18 ಗ್ರಾಮ್ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಹಾಗೆಯೇ ಹಿಂಭಾಗದಲ್ಲೂ ಕೂಡ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಟ್ಟಿಗಳಿರುವಂಥದ್ದು ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ಹಾಗೆಯೇ ಫಂಕ್ಷನ್ಗಳಿಗೆಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ನಂತರ ನೋಡ್ತಾ ಇರುವಂತಹ ನೆಕ್ಲೆಸ್ ಡಿಸೈನ್ ಸ್ನೇಹಿತರೆ, ಇದು 21 ಗ್ರಾಮ್ 925 ಮಿಲಿಯಲ್ಲಿರುವಂಥದ್ದು ನೋಡ್ತಾ ಇರ್ಬೋದು. ಪೂರ್ತಿಯಾಗಿ ಬಂಗಾರದಿಂದ ಸುರಿದಿರುವಂಥದ್ದು, ಮಧ್ಯದಲ್ಲಿ ನಿಮಗೆ ಗ್ರೀನ್ ಕಲರ್ ಸ್ಟೋನ್ ಬಂದಿದೆ, ಹಾಗೆಯೇ ಕೆಳಭಾಗದಲ್ಲಿ ಸೊ ಮುತ್ತಿನ ಮಣಿಗಳಿರುವಂಥದ್ದು, ಹಿಂಭಾಗದಲ್ಲಿ ಥ್ರೆಡ್ ಇದೆ. ಇದರ ಟೋಟಲ್ ವೆಯ್ಟ್ 21 ಗ್ರಾಮ್ 925 ಮಿಲಿ ಇದೆ, ವಿತ್ ಇಯರಿಂಗ್ಸ್ ಕೂಡ ಇದೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ, ನೆಕ್ಲೆಸ್ಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನೀವು ಡ್ರೆಸ್ಗಳಿಗೂ ಕೂಡ ವೇರ್ ಮಾಡ್ಬೋದು, ಸ್ಯಾರಿ ಮ್ಯಾಚಿಂಗ್ ಕೂಡ ಮಾಡಿಸ್ಕೋಬೋದು. ಎಲ್ಲ ಪೂರ್ತಿ ಸೆಟ್ಟಿಗೆ ನಿಮಗೆ ಟೋಟಲಾಗಿ 21 ಗ್ರಾಮ್ 925 ಮಿಲಿ ಇರುವಂಥದ್ದು. ಸೊ ನಿಮಗೆ ಗ್ರೀನ್ ಸ್ಟೋನ್ ಇಲ್ಲ ಅಂದ ಇಷ್ಟ ಇಲ್ಲ ಅಂದರೆ ಬೇರೆ ಸ್ಟೋನ್ಗಳನ್ನು ಕೂಡ ನೀವು ಹಾಕಿಸ್ಕೊಳ್ಬೋದು. ನಂತರ ನೋಡ್ತಾ ಇರುವಂಥ ಹಾರ ಸ್ನೇಹಿತರೆ, 19 ಗ್ರಾಮಲ್ಲಿರುವಂತಹ ಮಣಿಗಳ ಹಾರ ನೋಡಿ ಎಷ್ಟು ಚೆನ್ನಾಗಿದೆ. ಪೆಂಡೆಂಟ್ ನೋಡ್ಬೋದು ಸ್ನೇಹಿತರೆ, ಮಧ್ಯದಲ್ಲಿ ನಿಮಗೆ ಟೆಂಪಲ್ ರೀತಿ ಬಂದಿರುವಂತಹ ಮಂಟಪದ ರೀತಿಯಲ್ಲಿರುವಂತಹ ಪೆಂಡೆಂಟು, ಕೆಳಗಡೆ ನಿಮಗೆ ನೋಡ್ಬೋದು ಮರೂನ್ ಕಲರ್ ಬೀಡ್ಸ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆಯೇ ನೋಡಿ ಸ್ನೇಹಿತರೆ, ಕತ್ತಿಗೆ ವೇರ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಒಂದು ಮರೂನ್ ಕಲರ್ ಬೀಡ್ಸ್ ಆದಮೇಲೆ ಪೂರ್ತಿಯಾಗಿ ಉದ್ದನೆಯದಾಗಿರುವಂಥ ಬಂಗಾರದ ಬೀಡ್ಸ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಈ ಡಿಸೈನು ನೋಡ್ಬೋದು ನೀವು, ಒಳ್ಳೆ ದೇವರ ಮನೆಯ ಪೆಂಡೆಂಟ್ ಇದ್ದ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೀವು ಸ್ಯಾರಿಗಳ ಜೊತೆಗೆ ಹಾಕಿದಾಗಂತೂ ಎಕ್ಸ್ಟ್ರಾ ಯಾವುದೇ ರೀತಿ ಜ್ಯುವೆಲರಿ ಕೂಡ ಬೇಡ, ಅಷ್ಟು ಗ್ರ್ಯಾಂಡ್ ಆಗಿದೆ. ಹಾಗೆಯೇ ಸ್ಯಾರಿಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರ ಟೋಟಲ್ ವೆಯ್ಟ್ ಇರುವಂಥದ್ದು 19 ಗ್ರಾಮ್. ಹಾಗೆಯೇ ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಇರೋದ್ರಿಂದ ನಿಮಗೆ ಅಡ್ಜಸ್ಟಬಲ್ ಕೂಡ ಇರುತ್ತೆ, ಹಾಗೆಯೇ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನಂತರ ನೋಡ್ತಾ ಇರುವಂತಹ ಮಣಿಗಳ ಹಾರ ಸ್ನೇಹಿತರೆ, ವೈಟ್ ಬೀಡ್ಸಲ್ಲಿ ಇರುವಂತಹ ಮಣಿಗಳ ಹಾರ 17 ಗ್ರಾಮ್ 500 ಮಿಲಿಯಲ್ಲಿದೆ. ನೋಡ್ತಾ ಇರ್ಬೋದು ಬಿಳಿ ಬೀಡ್ಸ್ಗಳು, ಹಾಗೆಯೇ ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಗ್ರೀನ್ ಬೀಡ್ಸ್ ಕೂಡ ಇರುವಂಥದ್ದು. ಹಾಗೆಯೇ ಪೆಂಡೆಂಟ್ ನೋಡ್ಬೋದು ಸ್ನೇಹಿತರೆ, ಸುತ್ತನೆಯದಾಗಿ ವೈಟ್ ಸ್ಟೋನ್ ಬಂದು ಮಧ್ಯದಲ್ಲಿ ನೀವು ನೋಡ್ಬೋದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಪೆಂಡೆಂಟ್ ಕೆಳಗಡೆ ಕೂಡ ನೋಡಿ ಸ್ನೇಹಿತರೆ, ನಿಮಗೆ ವೈಟ್ ಬೀಡ್ಸ್ ಹಾಗೆಯೇ ಗೋಲ್ಡನ್ ಕಲರ್ ಬೀಡ್ಸ್ಗಳಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು ಕತ್ತಿಗೆ ಹಾಕಿದಾಗ ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತ, ತುಂಬ ಚೆನ್ನಾಗಿದೆ ಈ ಡಿಸೈನು. ನಂತರ ನೋಡ್ತಾ ಇರುವಂತಹ ಚೌಕರ್ ಡಿಸೈನ್ ಸ್ನೇಹಿತರೆ, ಇದು 5 ಗ್ರಾಮ್ 400 ಮಿಲಿಯಲ್ಲಿರುವಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಗ್ರೀನ್ ಬೀಡ್ಸಲ್ಲಿರುವಂಥದ್ದು,
ಪಕ್ಕಪಕ್ಕದಲ್ಲಿ ನಿಮಗೆ ವೈಟ್ ಕಲರ್ ಬೀಡ್ಸ್ಗಳಿರುವಂಥದ್ದು, ಮಧ್ಯದಲ್ಲಿ ಪೆಂಡೆಂಟ್ ವೈಟ್ ಸ್ಟೋನಲ್ಲಿ, ಕೆಳಗಡೆ ನೀವು ನೋಡ್ಬೋದು ವೈಟ್ ಸ್ಟೋನ್ ಪ್ಲಸ್ ಮುತ್ತಿನ ಮಣಿಗಳಿರುವಂಥದ್ದು, ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಕತ್ತಿಗೆ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಹಾಗೆಯೇ ನಿಮ್ಮ ಸ್ಯಾರಿಗಳ ಜೊತೆ ಕೂಡ ಮ್ಯಾಚ್ ಆಗುತ್ತೆ. ನಂತರ ನೋಡ್ತಾ ಇರುವಂಥದ್ದು 3 ಗ್ರಾಮ್ 75 ಮಿಲಿಯಲ್ಲಿರುವಂತಹ ಈ ಬೀಡ್ಸಿನ ಚೌಕರ್ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಮರೂನ್ ಕಲರ್ ಬೀಡ್ಸಲ್ಲಿರುವಂಥದ್ದು, ಮಧ್ಯದಲ್ಲಿ ನಿಮಗೆ ವೈಟ್ ಕಲರ್ ಬೀಡ್ಸ್ ಬಂದಿರೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸುತ್ತನೆಯದಾಗಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ವೈಟ್ ಕಲರ್ ಸ್ಟೋನ್ ಇರುವಂಥದ್ದು, ಹಾಗೆಯೇ ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ ಬಂದು ಕೆಳಗಡೆ ಮುತ್ತಿನ ಬೀಡ್ಸ್ ಇದೆ, ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ. ಹತ್ರ ನೋಡ್ತಾ ಇರುವಂಥ ಡಿಸೈನ್ನ ನೋಡ್ಬೋದು ಸ್ನೇಹಿತರೆ, 6 ಗ್ರಾಮ್ 2 ಮಿಲಿಯಲ್ಲಿರುವಂತಹ ಈ ಮುತ್ತಿನ ಹಾರ ಪ್ಲಸ್ ನಿಮಗೆ ಬೀಡ್ಸ್ಗಳು ಕೂಡ ಇದೆ ನೋಡ್ಬೋದು. ಫ್ರಂಟಲ್ಲಿ ಪಿಂಕ್ ಕಲರ್ ಬೀಡ್ಸ್ ಬಂದಿರುವಂಥದ್ದು, ಲೈಟ್ ಪಿಂಕ್, ಹಾಗೆಯೇ ಒಂದು ಸೈಡಲ್ಲಿ ಫ್ಲವರ್ ಡಿಸೈನ್ ಬಂದಿದೆ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಿಂಭಾಗದಲ್ಲಿ ಮುತ್ತಿನ ಮಣಿಗಳು ಬಂದಿರುವಂಥದ್ದು, ಇದರ ವೆಯ್ಟು 6 ಗ್ರಾಮ್ 2 ಮಿಲಿಯಲ್ಲಿರುವಂಥದ್ದು. ನಂತರ ನೋಡ್ತಾ ಇರುವಂತಹ 13 ಗ್ರಾಮಲ್ಲಿರುವಂತಹ ಗ್ರೀನ್ ಬೀಡ್ಸಲ್ಲಿ ಇರುವಂತಹ ಹಾರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪೆಂಡೆಂಟ್ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು, ತುಂಬ ಗ್ರ್ಯಾಂಡಾಗಿರುವಂಥ ಪೆಂಡೆಂಟು. ಪೆಂಡೆಂಟ್ ಮೇಲ್ಗಡೆ ಹವಳದ ಬೀಡ್ಸ್ ಕೂಡ ಇರುವಂಥದ್ದು, ಮಧ್ಯದಲ್ಲಿ ನಿಮಗೆ ಸೊ ಗ್ರೀನ್ ಕಲರ್ ಲೈಟ್ ಗ್ರೀನ್ ಬೀಡ್ಸ್ ಇರುವಂಥದ್ದು ನೋಡ್ಬೋದು, ಕತ್ತಿಗೆ ವೇರ್ ಮಾಡಿದಾಗ ಎಷ್ಟು ಚೆನ್ನಾಗಿದೆ ಅಂತ. ಕೆಳಭಾಗದಲ್ಲಿ ನಿಮಗೆ ಹವಳದ ಬೀಡ್ಸ್ಗಳು ಬಂದಿರುವಂಥದ್ದು, 13 ಗ್ರಾಮಲ್ಲಿರುವಂಥದ್ದು, 3 ಲೇಯರ್ಸ್ ಇದೆ. ಸುತ್ತನೆಯದಾಗಿ ವೈಟ್ ಸ್ಟೋನ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ನಂತರ ನೋಡ್ತಾ ಇರುವಂಥದ್ದು 16 ಗ್ರಾಮಲ್ಲಿರುವಂತಹ ರೆಡ್ ಕಲರ್ ಬೀಡ್ಸಿನಲ್ಲಿರುವಂತಹ ಹಾರ, ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ದೊಡ್ಡ ದೊಡ್ಡದಾಗಿರುವಂಥ ಗೋಲ್ಡನ್ ಬೀಡ್ಸ್ಗಳು ಇರುವಂಥದ್ದು, ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಬಂದಿರುವಂಥದ್ದು ಪಿಕಾಕ್ ಡಿಸೈನಲ್ಲಿ, ಕೆಳಗಡೆ ಗೋಲ್ಡನ್ ಬೀಡ್ಸ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಇದರ ಟೋಟಲ್ ವೆಯ್ಟ್ 16 ಗ್ರಾಮಲ್ಲಿರುವಂಥ ಸ್ನೇಹಿತರೆ ನೋಡ್ಬೋದು, ಕತ್ತಿಗೆ ವೇರ್ ಮಾಡಿದಾಗ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಕಡಿಮೆ ಗ್ರಾಮಲ್ಲಿ ಈ ರೀತಿ ಫ್ಯಾನ್ಸಿ ಹಾರಗಳನ್ನು ಮಾಡಿಸ್ಕೊಳ್ಬೋದು ಅಂತ. ಎಲ್ಲ ಡ್ರೆಸ್ಗಳ ಜೊತೆಗೂ ಸ್ಯಾರಿಗಳ ಜೊತೆಗೂ ಫ್ಯಾನ್ಸಿಯಾಗಿ ಕೂಡ ಕಾಣ್ಬೋದು ಅಂತಲೇ ಹೇಳ್ಬೋದು. ತುಂಬ ಜನ ಇಷ್ಟಪಟ್ಟು ಹಾಕುವಂತಹ ಜ್ಯುವೆಲರಿ ಕೂಡ ಇದಾಗಿದೆ. ಹೋಪ್ಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಮೊದಲನೇ ಸರಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವೆಲ್ಲರೂ ಕೂಡ ಹೋಗಿ ಕೆಳಗಡೆ ಕಾಣ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ತಪ್ಪದೆ ಹೋಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.